ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ಬಿಸ್ಲೆ ಘಾಟ್. ನಮ್ಮ ಸಕಲೇಶ್ಪುರನ 2 ಪ್ಲೇಸಲ್ಲಿ ಜಾಸ್ತಿ ಐಡೆಂಟಿಫೈ ಮಾಡ್ತಾರೆ. ಒಂದು ಮಂಜೂರ್ಬಾಗ್ ಕೋಟೆ, ಇನ್ನೊಂದು ಜಾಸ್ತಿ ಎಲ್ಲ ಹೇಳೋದು ಬಿಸ್ಲೆ ಘಾಟ್. ಈ ಬಿಸ್ಲೆ ಘಾಟಿಂದ ಸುಬ್ರಹ್ಮಣ್ಯ ಬಂದ್ಬಿಟ್ಟು ಒಂದು 30 to 35 ಕಿಲೋಮೀಟರ್ಸ್ ಅಷ್ಟೇ. ಸೊ ಈಗ ರೋಡು ಚೆನ್ನಾಗಿದೆ. ಮುಂಚೆ ಎಲ್ಲ ರೋಡ್ ಹಾಳಾಗಿತ್ತು, ಈಗ ಆರಾಮಾಗಿ ಹೋಗ್ಬೋದು. ಬಟ್ ನೈಟ್ ಟೈಮಲ್ಲಿ ಮಾತ್ರ ಸ್ವಲ್ಪ ಕಷ್ಟ ಆಗ್ಬೋದು. ಇದೇ ಬಿಸ್ಲೆ ವ್ಯೂ ಪಾಯಿಂಟ್ಗೆ ಎಂಟ್ರಿ ಗೇಟ್. ಮುಂಚೆ ಎಲ್ಲ ಫ್ರೀ ಇತ್ತು, ಈಗ ಟಿಕೆಟ್ ಮಾಡಿದ್ದಾರೆ. ಬಟ್ ನಾವು ಮಾರ್ನಿಂಗ್ ಬಂದಿರೋದ್ರಿಂದ ಇಲ್ಲಿ ಯಾರೂ ಟಿಕೆಟ್ ಕೊಡೋಕ್ಕೆ ಯಾರೂ ಇಲ್ಲ. ಈ ಬಿಸ್ಲೆ ಘಾಟ್ ನೋಡೋಕ್ಕೆ ಬೆಸ್ಟ್ ಟೈಮಿಂಗ್ ಅಂದರೆ ಸೆಪ್ಟೆಂಬರ್ ಮಂತಿಂದ ಡಿಸೆಂಬರ್ವರೆಗೂ. ಸೆಪ್ಟೆಂಬರ್ ಮಂತ್ಗಿಂತ ಮುಂಚೆ ತುಂಬ ಮಳೆ ಇರುತ್ತೆ. ಈ ಜಾಗದಲ್ಲಿ ಏನೂ ಕಾಣೋದು, ಫುಲ್ ಮಿಸ್ಟ್ ಕವರ್ ಆಗಿರುತ್ತೆ. ಆಫ್ಟರ್ ಜನವರಿ ಆದರೆ ಬಿಸಿಲಿರೋ ಕಾರಣದಿಂದ ಈ ಗ್ರೀನರಿ ಹೊರಟೋಗ್ಬಿಟ್ಟಿರುತ್ತೆ. ನಂದೊಂದು ಚಿಕ್ಕ ಸಜೆಷನ್, ಔಟ್ಸೈಡಿಂದ ಏನಾದರೂ ಫುಡ್ ತಂದಿದ್ರೆ ಆ ಪ್ಲಾಸ್ಟಿಕ್ ಕವರ್ಗಳನ್ನ ಅಲ್ಲಲ್ಲೇ ಎಸ್ದು ಹೋಗ್ಬೇಡಿ. ಈ ಬಿಸ್ಲೆ ಘಾಟು 3 ಡಿಸ್ಟಿಕ್ ಬಾರ್ಡರ್ನ ಶೇರ್ ಮಾಡುತ್ತೆ. ಒಂದು ದಕ್ಷಿಣ ಕನ್ನಡ, ಇನ್ನೊಂದು ಕೊಡಗು ಸೋಮವಾರಪೇಟೆ, ಇನ್ನೊಂದು ನಮ್ಮ ಸಕಲೇಶ್ಪುರ. ಈ ಪ್ಲೇಸು ಸಕಲೇಶ್ಪುರಕ್ಕೆ ಸೇರುತ್ತೆ. ನೋಡಿ, ಇದೇ ನಮ್ಮ ಬಿಸ್ಲೆ ಘಾಟ್ನ ಬರ್ಡ್ ವ್ಯೂ ಪಾಯಿಂಟ್. ನಮ್ಮ ಸಕಲೇಶ್ಪುರದವ್ರಿಗೆ ಈ ಪ್ಲೇಸ್ ನೋಡಿದ್ದೆ ಗೊತ್ತಾಗಿರುತ್ತೆ, ಬಟ್ ಕೆಲವೊಬ್ಬರಿಗೆ ಇದು ಯಾವುದೋ ಫಿಲ್ಮಲ್ಲಿ ನೋಡಿದ್ದೀವಲ್ಲ ಈ ಜಾಗನ ಅಂತ ಅನಿಸುತ್ತೆ. ಸ್ಯಾಟರ್ಡೆ ಸಂಡೇ ತುಂಬ ಕ್ರೌಡ್ ಇರ್ತಾರೆ. ಇವಾಗ ನಾವು ಮಾರ್ನಿಂಗ್ ಬಂದಿರೋದ್ರಿಂದ ತುಂಬ ಫ್ರೀ ಆಗಿದೆ. ಇಲ್ಲಾಂದರೆ ಇಲ್ಲೆಲ್ಲ ತುಂಬ ಜನ ತುಂಬ್ಕೊಂಡಿರ್ತಾರೆ. ಈ ಬರ್ಡ್ ವ್ಯೂ ಪಾಯಿಂಟಿಂದ ನಿಂತ್ಕೊಂಡು ನೋಡಿದ್ರೆ ಇಲ್ಲಿಂದ ಕುಮಾರಪರ್ವತ, ಪುಷ್ಪಗಿರಿ ಬೆಟ್ಟ, ಆಮೇಲೆ ಪಟ್ಲ ಬೆಟ್ಟ, ಪಾತಾಳದಲ್ಲಿ ಒಂದು ಜರಿ ಹರಿದಿರುತ್ತೆ, ಅದು ಕಾಣುತ್ತೆ. ಇಲ್ಲಿಂದ ನೋಡಿದಷ್ಟು ದೂರಕ್ಕೆ ಒಂದೇ ಒಂದು ಮನೆಗಳು ಕಾಣಲ್ಲ. ತುಂಬ ತಿಕ್ ಫಾರೆಸ್ಟ್ ಇದು, ಸುಮಾರು ಕಾಡು ಪ್ರಾಣಿಗಳು ಇದ್ದಾವೆ. ಇಲ್ಲಿ ಎಷ್ಟೇ ಬಿಸಿಲಿದ್ರೂ ತಂಪಾಗಿರೋ ಗಾಳಿ ಬೀಸ್ತಾ ಇರುತ್ತೆ. ನಾನು ಈ ಜಾಗಕ್ಕೆ ಬಂದಾಗೆಲ್ಲ ಇದ್ರ ಮೇಲೆ ನಿಂತ್ಕೊಂಡು ವರ್ಷನೂ ಒಂದೊಂದು ಫೋಟೋ ತೆಕ್ಕೊತಾ ಇರ್ತೀನಿ. ಯಾರಾದರೂ ಈ ಪ್ಲೇಸ್ನ ಇನ್ನೂ ನೋಡಿಲ್ಲ ಅಂದರೆ ಒಂದ್ಸತಿ ವಿಸಿಟ್ ಮಾಡಿ. ಓಕೆ, ಇದರ ಸುತ್ತಮುತ್ತ ಇರುವಂಥ ಪ್ಲೇಸಸ್ಗಳು ಯಾವುದಪ್ಪ ಅಂದರೆ ಪಟ್ಲ ಬೆಟ್ಟ ಇದೆ, ಮಲ್ಲಳಿ ಫಾಲ್ಸ್ ಇದೆ, ರಿಡ್ಜ್ ಪಾಯಿಂಟ್ ಇದೆ, ಇನ್ನೂ ತುಂಬಾ ಪ್ಲೇಸಸ್ಗಳಿದ್ದಾವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪ್ಲೇಸ್ ಜೊತೆ ಸಿಗ್ತೀನಿ.